जनता दल सेक्युलर पार्टी जो कर्नाटका की एक रीजनल पार्टी है और बैंगलोर के पुलकेशनगर हलके में कावल बैसनरा वार्ड का आज ऑफिस का ओपनिंग जनाब सैयद सलीम पाशा साहब, जनाब शेख मस्तान साहब, जनाब सादिक साहब, जयश्री साहब, एंथनी साहब, तमाम जितने भी पुलकेशन नगर के हमारे लीडरान हैं, हम सब ने मिलकर वार्ड ऑफिस का इब्तिदा किया है। हमने जो माहौल आज कर्नाटका के अंदर बीजेपी सरकार और बीजेपी की हुकूमत जिस तरह के से कर्नाटका के अमनो अमान को हिला के रखा है और महंगाई के बारे में गरीब तबका और जितना भी महंगाई है उसके खिलाफ हमारी रीजनल पार्टी मुहिम चला रही है, वो मुद्दे लेके हम लोगों के पास जा रहे हैं और लोग बदलाव के और सरकार बदलाने के जो आने वाले असेंबली इंतखाबात हैं 2023 के अंदर, जेडीएस पार्टी का ब्यूगल बज चुका है। हमारे पार्टी के लीडरान फॉर्मर प्राइम मिनिस्टर जनाब एचडी देवेगौड़ा साहब और फॉर्मर चीफ मिनिस्टर जनाब एचडी कुमारस्वामी साहब और हमारी ताकत मुसलमानों की ताकत हमारे स्टेट प्रेसिडेंट जनाब सीएम इब्राहिम साहब के गाइडेंस में, उनके लीडरशिप में सारा कर्नाटका, खासकर माइनॉरिटी मुसलमान सैलाब की तरह जुड़ रहा है। मुसलमान को जानना चाहिए कि 75 साल की आजादी के बाद भी मुसलमानों की गुर्बत और मुसलमानों की हालत, इसके सीधे सीधे जिम्मेदार कांग्रेस है और कांग्रेस की लीडरान। आज मुसलमान समझ चुका है और हजारों की तादाद में ये पार्टी को, जेडीएस पार्टी को ज्वाइन कर रहे हैं। मैं सैयद सलीम अहमद से हम सबका शुक्रिया अदा करता हूँ, जेडीएस पार्टी का, खासकर देवेगौड़ा साहब का, कुमार स्वामी साहब का, इब्राहिम साहब का, हमारे मोहित साहब का, मस्तान भाई का, मुन्ना भाई का और सभी यहाँ जो भी पार्टी वर्कर जम के हैं, सबका शुक्रिया अदा करता हूँ। मुझे ये मौका दिए कि मैं इस पार्टी में जुड़ सकूँ और ये आपका जो भी विजन है अल्हम्दुलिल्लाह उसको आगे लेके चल सकूँ, इसके लिए आप सबका साथ मुझे चाहिए। तो इस दिली गुजारिश है कि सब मुझे साथ दें, इंशाल्लाह आगे सब मिलकर साथ बढ़ेंगे। जो भी पार्टी का डेवलपमेंट्स हैं इंशाल्लाह उसके साथ हम लोग जुड़ेंगे। सर, इससे पहले आप सियासत में थे या पहली मरतबा आप सियासत में आए? ये मेरा तो पहली बार करेंगे सर, ये है तो मेरे को सोशल वर्किंग कर रहा था बट ये एक साथ जुड़ के काम करने का इरादा हुआ। सर, जनता दल सेक्युलर पार्टी आपने क्यों चुनी? सर, इनका विजन मुझे बड़ा पसंद आया, जो कुमार स्वामी का साथ और देवेगौड़ा का साथ जो भी हमारे माइनॉरिटीज़ के लिए जो कर रहे हैं, सभी भाई लोगों के लिए एक साथ जुड़ के काम करने के लिए बात कर रहे हैं, एक लोकल डेवलपमेंट की बात कर रहे हैं, वो बड़ा पसंद आया। सेक्युलर पार्टी का तो ऐसी पार्टी करो बोल को, इंशाल्लाह आज उनके ऑफिस भी ओपन कर रहे हैं, आज उन्होंने लीडरशिप भी कर रहे हैं, हमने भी बहुत खुशी हुई कि चलो भाई रीजनल पार्टी में यह कर ले कोई ऐसा एक जनता दल का। ये बाढ़ आ रहा कि कुमार स्वामी के तरफ से हर जगह भी जाओ रीजनल पार्टी जा रही है, जो महाराष्ट्र आ रहे थे काम भी जाओ, अभी कांग्रेस और बीजेपी का क्या भी नहीं, हर जगह भी इंशाल्लाह ये जेडीएस का एक बाढ़ आ रहा है। इंशाल्लाह 2023 में 120/3 सीटा हमें पक्का आती इंशाल्लाह। आज पुलकेशी नगर में कावल बैसनरा वार्ड में आज सलीम भाई जेडीएस पार्टी में ज्वाइन हुए और ऑफिस ओपनिंग करे हमारे मोहित अल्ताफ साहब की सदारत में और हमारे मस्तान साहब की सदारत में आज ऑफिस ओपनिंग के वास्ते आज सब पुलकेशी नगर वाले लीडर सब यहाँ
शामिल होकर हमारे दिल की गहराई से सलीम साहब का इस्तकबाल करते हैं और हमारे पुलकेशी नगर में आइंदा MLA जिताने की कोशिश करेंगे और काउंसलर भी जिताने की कोशिश करेंगे। इसलिए हम तमाम लीडर यहाँ आज ऑफिस ओपनिंग के लिए ज्वाइन होकर ನಷ್ಟ ಆಗಿರೋದು ಏನಂದ್ರೆ ಈ ಅಖಂಡ ನಮಗೆ ಮೋಸ ಮಾಡಿ ಹೋಗಿರೋದು ಎರಡು ಸರಿ, ಅದರಿಂದ ನಮಗೆ ಬಹಳ ಕಷ್ಟ ಆಗಿದೆ ಇಲ್ಲಿ ನೋಡಿ. ಈಗ ಆಲ್ರೆಡಿ ಈಗ ಕಾವಲ್ ಬೈಸಂದ್ರ ಮನೆಯಲ್ಲಿ ಪೆಟ್ರೋಲ್ ಬಂಕ್ ಎದುರುಗಡೆನೆ ನಮ್ಮ ಕಾವಲ್ ಬೈಸಂದ್ರ ವಾರ್ಡ್ ಅಧ್ಯಕ್ಷರು ಮಾಡಿದ್ದೀವಿ ಸಣ್ಣಗುಮ ಅಂತ. ಅವರಿಗೆ ಇವಾಗಲೇ ಅವರ ಅವಾಜ್ ಹಾಕ್ಬಿಟ್ಟಿದ್ದಾರೆ, ಅದಕ್ಕೆ ಅವ್ರು ಇಲ್ಲಿ ಕೂಡ ಬಂದಿಲ್ಲ ನೋಡಿ. ಅವ್ರಿಗೆ ಯಾರಿಗೂ ಕೆಲಸ ಮಾಡಕ್ ಬಿಡಲ್ಲ ಅಖಂಡ ಅವ್ರ ಫ್ಯಾಮಿಲಿ. ಅದರಿಂದ ಇಲ್ಲಿ JDS ಬೆಳೆಸಕ್ಕೆ ಈಗ ಬಂದಿರೋದು ನಮ್ಮ ಲೀಡರ್ಗಳೆಲ್ಲರೂ ಸ್ವಲ್ಪ ಸಹಕಾರ ಕೊಟ್ಟು ಇದರಲ್ಲಿ ಜಾಸ್ತಿ SC ST ಮತ್ತೆ ಬೇರೆ ಕಮ್ಯುನಿಟಿ ಅವ್ರನ್ನ ತರಬೇಕು ಇಲ್ಲಿ. ನೀವು ನಿಮ್ ಜೊತೆಗೆ ಅವರು ಇರ್ಬೇಕು ಇಲ್ಲಿ. ಏನ್ ಮೋಸ ಮಾಡಿದ್ದಾರೆ ಅಖಂಡ ಅವರು? ಅಖಂಡ ಅವರು ನಮ್ಮ ಪಕ್ಷಕ್ಕೆ ದ್ರೋಹ ಮಾಡಿ ನಮ್ಮ ಪಕ್ಷದಿಂದ ಗೆದ್ದು ನಮ್ಮ ಪಕ್ಷ ಜನ ಬೆಂಬಲ ತಗೊಂಡು ನಮ್ಮ ಜನಗಳಿಗೆ ಎಲ್ಲ ಆಸೆ ತೋರಿಸಿ ನಮ್ಮ ಪಕ್ಷಕ್ಕೂ ಮೋಸ ಮಾಡಿ ಪಕ್ಷ ಬಿಟ್ಟು ಬೇರೆ ಪಕ್ಷಕ್ಕೆ ಹೋಗಿದ್ದಾರೆ, ಅದೇ ದೊಡ್ಡ ಮೋಸ. ಮತ್ತೆ ಇಲ್ಲಿ ಮೊನ್ನೆ ಒಂದು ಗಲಭೆ ಕೂಡ ಆಯ್ತು KGL DGL ರೈಟ್ಸ್ ಅಂತ. ನನ್ನ ಪ್ರಕಾರ ಜೈಲ್ ನಲ್ಲಿರು ಒಬ್ರು ತಪ್ಪು ಮಾಡಿಲ್ಲ, ನಾನು ಇಲ್ಲೇ ಇದ್ದೀನಿ ಮನೆ ಪಕ್ಕದಲ್ಲೇ, ದೂರ ಏನಿಲ್ಲ. ಅಲ್ಲಿ ನೋಡಿದ್ರೆ ನೀವು ವಿಡಿಯೋ ನೋಡಬಹುದು, ಆ NIA ಮತ್ತೆ ಇನ್ವೆಸ್ಟಿಗೇಷನ್ ಟೀಮ್ ಎಲ್ಲ ನೀವು ನೋಡಬಹುದು. ಅದರಲ್ಲಿ ಏನ್ ಮಾಡಿದ್ದಾರೆ ಇನ್ವೆಸ್ಟಿಗೇಷನ್ ಟೀಮು, ಅವ್ರ ಇನ್ವೆಸ್ಟಿಗೇಷನ್ ಪ್ರೊಸೀಜರ್ ಏನ್ ಬೇಕು ಅದಕ್ಕೆ ಫಿಲ್ಅಪ್ ಮಾಡಿದ್ದಾರೆ, ಅದ್ವಿನ ಟ್ರೂತ್ ಏನ್ ಬಂದಿಲ್ಲ ಅಲ್ಲಿ. ಸರ್, ಮೊನ್ನೆ ಮಳೆ ಬಂದಾಗ ಎಲ್ರು ಮನೆಗೆ 10,000 ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಯಾರು ಕೊಟ್ಟಿದ್ದಾರೆ, ಯಾರು ಕೊಟ್ಟಿದ್ದಾರೆ ಅವರು? ಯಾರಿಗೆ ಕೊಟ್ಟಿದ್ದಾರೆ, ಯಾರು ಕೊಟ್ಟಿದ್ದಾರೆ? ಅವ್ರ ಜೊತೆಗೆ ಸುತ್ತ ಇದಾರಲ್ಲ ಜನಗಳು, ಫ್ರೆಂಡ್ಸ್, ಅವ್ರಿಗೆ ಕೊಟ್ಟಿದ್ದಾರೆ. ಅವ್ರಿಗೆ ಬೆಂಬಲದವರು ನಾಳೆ ಕೌನ್ಸಿಲರ್ ಟಿಕೆಟ್ ನಿಂತ್ಕೊಂಡ್ರೆ ಓಟ್ ಸಿಕ್ಕುತ್ತೆ ಅಂತ ಅವ್ರು ಕೊಡ್ಬೇಕಂತ ಅವ್ರು ಕೊಟ್ಟಿದ್ದಾರೆ, ವಿನ ರಿಯಲ್ ಅಲ್ಲಿ ಎಫೆಕ್ಟ್ ಆಗಿರೋ ಜನಗೆ ಹೋಗಿ ಅವ್ರ ಮನೆಗೆ ಹೋಗಿ ಇವ್ರು ಏನು ಕೊಟ್ಟಿಲ್ಲ. ಈಗ ನಾನು ಅಲ್ಲಿ ಒಂದಿಬ್ರು ಮೂವರು ಇದ್ದಾರೆ ಅಷ್ಟೇ ಅವ್ರ ಜೊತೆಗೆ, ಅವರೇ ಲೀಡರ್ಗಳು, ಅವ್ರಿಗೆ ಹತ್ರ ಕೊಡ್ತಾರೆ, ಅವ್ರ ಹತ್ರ ಹೋಗಿ ಮಾಡ್ತಾರೆ. ಇಷ್ಟು ಬೇರೇನು ನಡೆಯಲ್ಲ ಅಲ್ಲಿ, ಅಲ್ಲಿ ನಡೀತಾನೆ ಇಲ್ಲ, ಅಲ್ಲಿ ನಡೆಯೋಕ್ಕೂ ಬಿಡ್ತಾ ಇಲ್ಲ. ಈಗೇನು ಅವ್ರಿಗೆ ತೊಂದರೆ ಆಗಿದೆ KGL DGL ತಕರಾರಿಂದ ಅವ್ರು ನಮಗೆ ಓಟ್ ಬ್ಯಾಂಕ್ ಇಲ್ಲ ಅನ್ನೋದಕ್ಕೆ ಸ್ವಲ್ಪ ಮುಂದೆ ಬಂದಿದ್ದಾರೆ. ಮುಂದೆ ಬಂದು 10,000 ಕೊಟ್ಟೆ, ಅದನ್ನ ಪ್ರಚಾರ ಅಷ್ಟೇ, ಇದೇನು ಕೆಲಸಗಳು ಏನೂ ಆಗಿಲ್ಲ ನೋಡಿ. ಬೇರೆ ಬ್ಯಾನರ್ ಹಾಕಿದ್ದಾರೆ ಎಲ್ಲ ರೋಡ್ಗೆ ಹೋಗಿ ನೋಡಿ, MLA ಗ್ರ್ಯಾಂಡ್ ರೋಡ್ ಕೆಲಸ ಅಂತ ಬ್ಯಾನರ್ ನೋಡಿದ್ರ, ಎಲ್ಲರೂ ಕೆಲಸ ನಡೀತಾ ಇದೆ ಅಂತ ನೋಡ್ಕೊಂಡ್ ಬನ್ನಿ. ಯಾರಾದ್ರು ನೀವು ನೋಡ್ಕೊಂಡ್ ಬಂದು ನಮ್ಗೆ ಹೇಳಿದ್ರೆ ಈ ಮೀಡಿಯಾನವ್ರಿಗೆ ನಾನು ಕರೆಕ್ಟ್ ಆಗಿ ಉತ್ತರ ಹೇಳ್ತೀನಿ. ನಾನು ಎಲ್ಲ ಗಲ್ಲಿ ಗಲ್ಲಿ ಸುತ್ತ ಇದ್ದೀನಿ, ನಾನು ಎಲ್ಲ ಗಲ್ಲಿ ಗಲ್ಲಿ ಆನ್ಸರ್ ಮಾಡ್ತಾ ಇದ್ದೀನಿ. ಅವ್ರಿಗೆ ಲಾಸ್ಟ್ ಟೈಮ್ ಅವ್ರ MLA ಕ್ಯಾಂಡಿಡೇಟ್ ರಿಜೆಕ್ಟ್ ಆಗ್ಬೇಕಾಯ್ತು, ನಾವು ನಾಮಿನೇಷನ್ ಹೈಕೋರ್ಟ್ ನಲ್ಲಿ ರಿಟ್ ಹಾಕಿದ್ದೆ ನಾನು ರಿಜೆಕ್ಷನ್ ನಾಮಿನೇಷನ್. ನಮಗೆ ಅಖಂಡ ಅವ್ರು ಇರೋದ್ರಿಂದ ಅವ್ರ ಫ್ಯಾಮಿಲಿ ಬೆಳೀತದೆ ವಿನ, ಅವ್ರ ನಮ್ಮ ಕಾರ್ಯಕರ್ತರಾಗ್ಲಿ ನಮ್ಮ ಪಕ್ಷ ಆದ್ರೂ ಯಾವುದು ಬೆಳೆಯಲ್ಲ, ಬೆಳೆಯೋಕ್ಕೂ ಬಿಡಲ್ಲ. ಅಂದ್ರೆ ಅವ್ರು ಎಲ್ಲಿದ್ರು ಅವ್ರ ಫ್ಯಾಮಿಲಿ ಮಾತ್ರ ನೋಡ್ತಾರೆ ಇಷ್ಟೇ. ಇವಾಗ ನೋಡಿ ಯಾರ್ಯಾರು ಟಿಕೆಟ್ ಕೇಳ್ತಾ ಇದ್ರು ನೋಡಿ, ಕೌನ್ಸಿಲರ್ ಟಿಕೆಟ್ ಯಾವ ವಾರ್ಡ್ ನಲ್ಲಿ ಯಾರು ಬೇಕನ್ನೋದು ಕೇಳ, ಇದು ಒಂದು ಎಕ್ಸಾಂಪಲ್ ನಿಮ್ಗೆ, ಬೇರೆ ಏನು ಬೇಕಾಗಿಲ್ಲ. ಪಕ್ಷದ ಪಾಪ ದುಡಿತಾ ಇದಾರೆ ಎಲ್ಲ. ಈಗ ಈಗ ಡೇಟ್ ಅನೌನ್ಸ್ ಆಗ್ಲಿ, ಎಲೆಕ್ಷನ್ ಡೇಟ್ ಏನಾದ್ರು ಅನೌನ್ಸ್ ಆಗ್ಲಿ, ಅಲ್ಲಿರೋ ಅರ್ಧ ಜನ ಇಲ್ಲೇ ಇರ್ತಾರೆ ನಮ್ ಜೊತೆಗೆ, ಎಲ್ಲರೂ ಇಲ್ಲೇ ಬಂದ್ಬಿಡ್ತಾರೆ, ಯಾರು ಅಲ್ಲಿರಲ್ಲ. ನಾಲ್ಕು ಜನ ಅವ್ರಿಗೆ ಯಾರು ಟಿಕೆಟ್ ಕ್ಯಾಂಡಿಡೇಟ್ ಅಂತ ಹೇಳ್ತಾ ಇದ್ದಾರೆ ಅವ್ರಿಗೆ ಜೊತೆಗಿದ್ದಾರೆ, ಅವ್ರು ಕೂಡ ಈಗ ನಮ್ಮ ಹತ್ರ ಸಂಪರ್ಕದಲ್ಲಿ ಇದ್ದಾರೆ. ಹಣ ಸ್ವಲ್ಪ ವೇಟ್ ಮಾಡಿ, ಯಾರಿಗೂ ನೀವು ಅನೌನ್ಸ್ ಮಾಡಬೇಡಿ, ಅಲ್ಲಿ ಹೇಳಿದ ತಕ್ಷಣ ಬಂದ್ಬಿಡ್ತೀವಿ. ಸ್ವಲ್ಪ ಕಾಯ್ತಾ ಇದೀವಿ, ನಮ್ಮ ಬಿಲ್ ಬರಬೇಕು, ಕಾಂಟ್ರಾಕ್ಟ್ ಬಿಲ್ ಬರಬೇಕು, ಅದೆಲ್ಲ ಸಿಕ್ಕಾಕೊಂಡಿದೆ, ನಮಗೆಲ್ಲ ಬಿಡಬೇಡ, ಏನು ನೀವು ಯಾರಿಗೂ ಕ್ಯಾಂಡಿಡೇಟ್ ಎಲ್ಲ ಹಾಕ್ಬಿಡಿ ಅಂತ ನಮಗೆ ಹೇಳ್ತಾ ಇದ್ದಾರೆ. ಅದರಿಂದ ಇಲ್ಲಿ ನೋಡಿ ಯಾವುದೂ ಇಲ್ಲ, ಇಲ್ಲಿ ಪಕ್ಷ ಬಹಳ ಚೆನ್ನಾಗಿದೆ. ಬಿಜೆಪಿನವರು ದೊಡ್ಡದಾಗಿ ಏನ್ ಬೆಳೆದಿದ್ದಾರೆ ಗೊತ್ತಾ, ಇಲ್ಲಿ ಮೈನಾರಿಟಿ ಮತ್ತೆ ಈಗ ಪೀಸ್ ಪೀಸ್ ಉಳಿತಾ ಇದ್ದಾರೆ ನೋಡಿ. ಯಾವ್ದಾವುದೋ ಒಂದು ಸಬ್ಜೆಕ್ಟು ಏನ ಈ ಜಟ್ಕ ಕಟ್ಟು ಹಲಾಲ್ ಕಟ್ಟು ಮತ್ತೆ ಏನೇನೋ ಇನ್ನು ಏನೇನೋ ಹೇಳ್ತಾ ಇದಾರೆ, ಅದೆಲ್ಲ ಒಂದು ಪ್ರಚಾರಕ್ಕೆ ಒಂದು ಇದು ಸಬ್ಜೆಕ್ಟ್ ಅವ್ರಿಗೆ ಅಷ್ಟೇ. ಆದ್ರೆ ನಮ್ಮ ಹಿಂದೂ SC ನ ಏನ್ ಮಾಡ್ತಾ ಇದಾರೆ ಗೊತ್ತಾ, ಹಿಂದೂ ಹಿಂದೂ ಅಂತ ಒಂದು ಪ್ರಚಾರ ಮಾಡ್ತಾ ಇದಾರೆ. ಈಸ್ ನಾಟ್ ಎ ಹಿಂದೂ, ನಾವು ಶೆಡ್ಯೂಲ್ ಕಾಸ್ಟ್ ಯಾರು ಹಿಂದೂ ಇಲ್ಲ ಇಲ್ಲಿ, ಅವ್ರನ್ನ ಹಿಂದೂ ಅಂತ ಬ್ಯಾನರ್ ಕೊಟ್ಕೊಂಡು ಸುತ್ತಾ ಇದ್ದಾರೆ. ನಮ್ಗೆ ಎಲ್ಲಿ ಬೆಳೆ ಕೊಡ್ತಾ ಇದಾರೆ ಹಿಂದೂಗೆ? ನಮ್ SC ಎಲ್ಲಿ ಬೆಳೆ ಇದೆ? LC ವೋಟ್ ಬ್ಯಾಂಕ್ ಅಂತ ಗೊತ್ತಿತ್ತು, ಗೊತ್ತಾಗಿದೆ ಇವಾಗ, ಅದನ್ನ ಪ್ರಚಾರ ಮಾಡ್ತಾ ಇದಾರೆ ಇವಾಗ. ಅದನ್ನ SC ಹಿಂದೂನ ಹೆಂಗೆ ಕನ್ವರ್ಟ್ ಮಾಡಬೇಕು, ಹೆಂಗೆ ನಮ್ಮ ಜೊತೆಗೆ ತಗೋಬೇಕು ಅನ್ನೋದಕ್ಕೂ ವರ್ಕ್ ಮಾಡ್ತಾ ಇದಾರೆ. ಅದರಲ್ಲಿ ಸಕ್ಸಸ್ ಆಗ್ತಾ ಇದಾರೆ. ಅದಕ್ಕೆ ನಮ್ಮ ಪಕ್ಷ ಅದರಲ್ಲಿ ಗಮನ ಇಟ್ಟು ಸೋಷಿಯಲ್ ಮೀಡಿಯಾ ಆಗಲಿ, ಲೀಡರ್ ಆಗಲಿ, ಈ ಥರ ಸಲೀಮ್ ಅವರು ಬಂದಿದ್ದಾರೆ, ಈ ಥರಲ್ಲ ದೊಡ್ಡ ದೊಡ್ಡ ಮೊಹಿತ್ ಅಲ್ತಾಫ್ ಅವರೆಲ್ಲ ಬಂದಿದ್ದಾರೆ, ಇಂಥವ್ರೆಲ್ಲ ಸ್ವಲ್ಪ ಗಮನ ಹರಿಸ್ಬೇಕು. ಸ್ಲಮ್ನಲ್ಲಿ ಬೇರೆ ಪಕ್ಷಕ್ಕೆ ಹೋಗದಂಗೆ ಅವ್ರನ್ನೆಲ್ಲ ತಡೆ ಹಾಕ್ಬೇಕು. ಅದಕ್ಕೆ ಅದರಲ್ಲಿ ಲಾಭ ಇಲ್ಲ ಅಂತ ಹೇಳಬೇಕು. ಅವ್ರು ಲಾಭ ಇದ್ರೆ ಹೋಗ್ಲಿ, ಈಗ ಬೇರೆ ಏನಾದ್ರು ಗಿಫ್ಟ್ ಕೊಡ್ತಾ ಇದಾರಲ್ಲ ಎಲೆಕ್ಷನ್ ಬಂದಾಗ, ಅದಕ್ಕೆ ಹೋಗ್ಬಾರ್ದು ಜನಗಳು. ಅದನ್ನ ಪ್ರಚಾರ ಮಾಡಿ ಹೇಳಿ. ಈಗ ನಮ್ಮ ಪಕ್ಷಕ್ಕೆ ಸೈದ್ ಅಲ್ಮ ಸಲೀಮ್ ಅವರು ಬಂದಿರೋದು ವೆಲ್ಕಮ್ ಮಾಡ್ತೀನಿ. ಅವ್ರಿಗೆ ನನ್ನ ಆಶೀರ್ವಾದನ ಇರ್ತಿದೆ, ನನ್ನ ಬೆಂಬಲನ ಇರ್ತಿದೆ. ಪಕ್ಕದಲ್ಲಿ ನಮ್ಮ ಹೆಬ್ಬಾಳ್ ಕಾನ್ಸ್ಟಿಟ್ಯೂನ್ಸಿ ಮೈದಾ ಅಲ್ತಾಫ್ ಅವ್ರಿಗೂ ನನ್ನ ಸಹಕಾರ ಇದೆ, ನಾವು ಪ್ರಚಾರ ಮಾಡ್ತೀವಿ. ಎಲ್ಲ ಜನ ನಮ್ಗೆ ಸಿಕ್ಕಾಪಡೆ ಜನ ಇದ್ದಾರೆ. ನಾನು ಯಲಹಂಕಾ ಕಾನ್ಸ್ಟಿಟ್ಯೂನ್ಸಿ ಇದ್ದಾಗ ಶಿವರಾಜ್ ಅವರ ಎಲೆಕ್ಷನ್ಗೆ ನಾನೇ ಎಲೆಕ್ಷನ್ ಏಜೆಂಟ್ ಆಗಿದ್ದೆ. ಅವಾಗ 5 ಎಲೆಕ್ಷನ್ ಈಗ ಕಾನ್ಸ್ಟಿಟ್ಯೂನ್ಸಿ ಆಗಿದೆ ಇದು.
ಅದರಿಂದ ಎಲ್ಲ ಗಲ್ಲಿ ಗಲ್ಲಿ ಗೊತ್ತಿದೆ, ನಿಮ್ಮ ಕೆಲಸ ಗೊತ್ತಿದೆ, ಕೆಲಸ ತಗೋಬೇಕು ಪಾರ್ಟಿ ಅಷ್ಟೇ, ಅದಕ್ಕೆ ಬಂದಿದ್ವಿ. ತಮ್ಮ ಹೆಸರು?